ಫಿಲ್ಮೆಲ್ಲ ನೋಡಿದ್ದೀವಿ, ಆದರೆ ಅವರು ತೀರೋಗಿದಾರಂದರೆ ನಂಬಕ್ಕೆ ಆಗ್ತಿಲ್ಲ. ಆದರೆ ನಮ್ಮ ಜೊತೆಗೆ ಅದಾರಂತಲೇ ಅನ್ಕೊತೀವಿ. ಆದರೂ ನಮಗೆ ಇಷ್ಟು ಕಷ್ಟ ಆಗ್ತೈತೆ, ಆದರೆ ಅವ್ರ ತಂದೆ ತಾಯಿ ಅವರು ಮನೆಯವರಿಗೆ ಅವ್ರ ಹೆಂಡತಿಗೆ ಅವ್ರ ಮಕ್ಕಳಿಗೆ ಅದೆಷ್ಟು ದುಃಖ ಆಗಿದೆ ಏನೋ, ಆದ್ರೂ ಆ ದೇವರ ದುಃಖ ಮರೆಯೋಂಥ ಶಕ್ತಿ ಕೊಡಲಂತ ನಾವೆಲ್ಲ ಆರಾಧಿಸುತ್ತ ದೇವ್ರ ಹತ್ರ ದೀಪ ಹಿಡಿದು ಪ್ರಾರ್ಥನೆ ಮಾಡಿದ್ವಿ. ಅವ್ರಿಗೆಲ್ಲರಿಗೆ ಅವ್ರ ಮನೆಯವ್ರಿಗೆಲ್ಲರಿಗೆ ಅವ್ರು ಮರೆಯುವಂಥ ಶಕ್ತಿ ಕೊಡಲಿ, ಅವರು ಮುಂದೆ ಬರಲಿ ಅಂತಂದೇಳಿ ನಾವು ಇಷ್ಟೆಲ್ಲ ಪ್ರಾರ್ಥನೆ ಮಾಡಿದ್ವಿ. ತುಂಬ ಬೇಜಾರಾಗ್ತಿದೆ. ಅವರೇನೋ ಇದಾರು ಮೊನ್ನೆ ಇಲ್ಲಿ ಬಂದೋದ್ರು, ಇಲ್ಲಿ ಗಂಗಾವತಿ ಹತ್ರ ಹೊಸಪಟ್ಟಣ ಹತ್ರ ಒಂದು ಶೂಟಿಂಗ್ ಮಾಡಿದರು. ಮೊನ್ನೆ ಮೊನ್ನೆ ತಾನೇ ಅವ್ರು ನೋಡಿದ್ವಿ. ನೋಡಿದ ತಕ್ಷಣ ಮೊನ್ನೆ ನೋಡಿದ್ವಿ, ಇದೇನೋ ಒಮ್ಮೆ ತೊಮ್ಮೆಗೂ ಸಡನ್ಲಿ ನಾವು ನಿನ್ನೆ ನಂಬೇ ಇಲ್ಲ, ಈ ಥರ ಹೃದಯ ಅಪಘಾತದಿಂದ ಸಾವಪ್ಪಿದ್ರು ಅಂತ ಹೇಳಿದರು. ನಾವು ಯಾರೂ ನಂಬಿಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಮೊಬೈಲಲ್ಲಿ ನೋಡಿದ್ವಿ. ನೋಡಿದ ಮೇಲೆ ಏನೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು ಅಂತ ನಾವು ಮಾಡಿದ್ವಿ. ಸಡನ್ಲಿ ಶಾಕ್ ಆಗಿದೆ ಅಂದಮೇಲೆ ಏನೋ ಒಂದು ಭಗವಂತನಿಗೆ ಏನು ಚುಕ್ಕಿ ಕಮ್ಮಿ ಆಗಿದ್ವಿ ಅನ್ನೋ, ಅದಕ್ಕೆ ಆ ಚುಕ್ಕಿ ಕರ್ಕೊಂಡಿದ್ದಾನೇನೋ ಅಂತ ಅನಿಸ್ತಾ ಇದೆ ನಮಗೆ ಅಷ್ಟೇ. ತುಂಬ ಮನಸ್ಸಿಗೆ ನೋವಾಗಿದೆ. ನಿನ್ನೆ ನೈಟಿಂದ ಅವ್ರದ್ದೇ ನೋಡ್ತಾ ಇದ್ದೀನಿ ಟಿ ವಿಯಲ್ಲಿ, ನಿದ್ದೆ ಸಹ ಮಾಡಿಲ್ಲ ನೈಟೆಲ್ಲ. ತುಂಬ ಮನಸ್ಸಿಗೆ ಬೇಜಾರಾಗಿದೆ ನಮಗೆ. ಆದರೂ ದೇವರವರಿಗೆ ಆಯಶ್ ಆರೋಗ್ಯ ಕೊಟ್ಕೊಂಡು ಅವ್ರಿಗೆಲ್ಲ ಎಷ್ಟು ಪಿಕ್ಚರ್ ನೋಡಿದ್ದೀವಿ. ಅವ್ರ ಸಾಂಗು ಅಂದರೆ ನಮ್ಗೆ ತುಂಬ ಇಷ್ಟ, ಅವ್ರ ಶೂಟಿಂಗ್ ಅಂದರೆ ತುಂಬ ಇಷ್ಟ ನಮಗೆ. ಅವ್ರಿಗೊಂದು ದೇವ್ರ ಹತ್ರ ಚೆನ್ನಾಗಿ ಬೇಡ್ಕೊತೇವೆ, ಅವ್ರಿಗೆ ಆತ್ಮ ಶಾಂತಿ ಸಿಗಲಿ ಅಂತ ಬೇಡ್ಕೋತೀವಿ. ಅವ್ರು ಎಲ್ಲಿ ಸಿಕ್ಕರು ನಮಗೆ ಒಳ್ಳೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ನಾವು ಬೆಂಗಳೂರಲ್ಲಿ ಇದ್ದೇವೆ, ಎಲ್ಲ ಮಂಗಳಮುಖಿಯಾಗಿ ಚೆನ್ನಾಗಿ ನೋಡ್ಕೊ ಎಷ್ಟು ಪ್ರೀತಿ ಮಾಡ್ತಿದ್ರು. ಬೇಗ ಭಾವ ಯಾವತ್ತು ಮಾಡ್ತಿದ್ದಿಲ್ಲ. ಅವ್ರ ಫ್ಯಾಮ್ಲಿಗೆಲ್ಲ ತುಂಬ ಇದು ಸ್ವಲ್ಪ ಇದಾಗಲಿ ಖುಷಿ ತೆಗಿದ್ವಿ ಸ್ವಲ್ಪ ಇದ್ಮೇಲೆ. ಅವ್ರಿಗೆ ಯಾವತ್ತು ಇದ್ರು ಬರಬಾರ್ದು. ಎಲ್ಲಿ ಹೋದ್ರು ಎಲ್ಲಿ ಬಂದರು ಚಿರುನೋವು, ಅವ್ರ ಚಿರುನೋವು ಹಂಗೆ ಇತ್ತು. ಅವ್ರ ಮೇಲೆ ಹೋಗಿ ಎಲ್ಲ ಚುಕ್ಕದಲ್ಲಿ ಅವರೊಂದಿಬ್ಬರು ಚುಕ್ಕಿ ಹಾಕಿಬಿಟ್ರು. ಅವ್ರು ಮರೆಯೋಕ್ಕಾಗಲ್ಲ, ನಾವು ನಂಬೇ ಇಲ್ಲ ನಿನ್ನೆ ನಮಗೆ ಒಂದು ಗಂಟೆಗೆ ಗೊತ್ತಾಗೈತೆ ಈ ಥರ ಅಂತ. ಇಲ್ಲ ಬಿಡಿ, ಏದನ್ನ ಬೇರೆ ನ್ಯೂಸ್ ಇರ್ತೈತೆ ಅಂದ್ಕೊಂಡ್ವಿ. ನಂಬೇ ಇಲ್ಲ, ನಾವು ನಂಬಿದ ಮೇಲೆ ನಮ್ಗೆ ಗೊತ್ತಾಯಿತು. ಒಂಥರ ನಾವು ಮೂಗೋಗ್ಬಿಟ್ಟಿವಿ. ನಮ್ಮ ಮನೆಯಲ್ಲೇ ನಮ್ಮ ಅಣ್ಣವರು ನಮ್ಮ ತಮ್ಮವರು ತೀರ್ಕೊಂಡಿದ್ದವ್ರು ಹೆಂಗೆ ತೀರ್ಕೊಂಡು ದುಃಖಪಟ್ಟಿವಾಗ ದುಃಖಪಟ್ಟಿವಿ. ನಿನ್ನೆ ಇದ್ದ ಟಿ ವಿ ಬಿಟ್ಟು ನಾವು ಎಲ್ಲೆಲ್ಲಿ ಕದಲೇ ಇಲ್ಲ, ಟಿ ವಿ ಮುಂದೆಯೇ ಇದ್ದೀವಿ. ಭಾಳ ನೋವಾಗಿಬಿಡ್ತು. ಆ ಚುಕ್ಕಿಗಳು ಆ ದೇವ್ರ ಮುಂದೆ ಚುಕ್ಕಿಗಳಿದ್ದಂಗೆ ಚುಕ್ಕಿ ಆಗಿಬಿಟ್ಟ. ಅವ್ರು ಎಲ್ಲಿ ಹೋದ್ರು ಎಲ್ಲಿ ಬಂದರು ನಗು ಚಿರುನಗು ಅಂತ ನಗು ಇರ್ತಿರ್ತೇ ಇರ್ತಿತ್ತು. ಅವ್ರು ಎಲ್ಲಿದ್ರು ಚೆನ್ನಾಗಿರಬೇಕು, ಅವ್ರ ಮನೆಗೆಲ್ಲರಿಗೂ ದೇವ್ರ ಶಕ್ತಿ ಕೊಡಲಿ ಅಂತ ಬೇಡ್ಕೊತೀನಿ.